ಗುರು ಹಿರಿಯರ ನಾ ಕೇಳಿ ತಿಳಿಯಲು ಸಣ್ಣದೊಂದು ಕಥೆಯನ್ನು ಹೇಳಿರುವರು. ನನಗರಿವಿರುವಂತೆ ಅವರಿಗೆ ತಿಳಿದಂತೆ. ನನ್ನೂರು ಕಿಕ್ಕೇರಿ, ನನ್ನೂರು ಕಿಕ್ಕೇರಿ, ಕಿಕ್ಕೇರಿಯಲ್ಲಿ ತಾಯಿ ನೆಲೆಸಿರುವಳು ಶ್ರೀಲಕ್ಷ್ಮೀದೇವಿ ಕಿಕ್ಕೇರಮ್ಮನಂತೆ. ಅವಳು ಮುನಿದು ಕುಳಿತಿರುವಳಂತೆ, ಗಂಡನನ್ನು ತೊರೆದಿರುವಳಂತೆ. ಗಂಡನಿಂದ ದೂರಾಗಿ ಮುನಿಸು ಮಾಡಿಕೊಂಡು ಭೂಲೋಕವನ್ನು ನಡಗಿಸುತ್ತಿರುವಳಂತೆ. ಭೂಲೋಕವನ್ನು ನಡಗಿಸುತ್ತಿರುವಳಂತೆ. ಹತ್ತ ಕಡೆ ಬರಗಾಲ, ಹಿತ್ತ ಕಡೆ ಬರಗಾಲ, ಎಲ್ಲೂ ನೋಡಿದರು ಕ್ಷಾಮ ಬರಗಾಲವಂತೆ. ಇತ್ತ ಶಾಪವನಿತ್ತು, ಅತ್ತ ಕೋಪವನಿತ್ತು, ತಾಯಿ ಮುನಿದಿರುವಳಂತೆ. ತಾಯಿ ಮುನಿದಿರುವಳಂತೆ. ಎಲ್ಲ ನೋಡಿದರಲ್ಲಿ ಬರಗಾಲ, ಎತ್ತ ನೋಡಿದರತ್ತ ಬರಗಾಲ, ತಿನ್ನಲನ್ನವಿಲ್ಲವಂತೆ. ಬರಗಾಲವೆಂಬುದು ಬಂದು ಚಿಂತೆಯನ್ನು ತಂದು ಶ್ರೀತಾಯಿ ಕಿಕ್ಕೇರಮ್ಮನ ಕೋಪಕ್ಕೆ ಗುರಿಯಾಗಿದ್ದರಂತೆ. ಎಲ್ಲ ಭಕ್ತರು ಏನು ಮಾಡುವುದೆಂದು ಯೋಚಿಸಿ ಚಿಂತಿಸಿ ಕುಳಿತಿರುವಾಗ ಆ ಬಸವನೆದ್ದು ನುಡಿದನಂತೆ. ಕೆರೆಯಲ್ಲಿರುವ ಬಸವನೆದ್ದು ನುಡಿದನಂತೆ. ಚಿಂತಿಸದಿರು ಚಿಂತಿಸದಿರು ಎಲ್ಲೋ ಪಾಳೆಗಾರ, ಯಾಲಕ್ಕಿ ವಂಶದವನೇ, ಯಾಲಕ್ಕಿ ನಾಯಕ ವಂಶದವನೇ. ನೀನೋಗಿ ಬ್ರಾಹ್ಮಣನನ್ನು ಕರೆಸಿ ಶುದ್ಧೋದನವ ಮಾಡಿಸಿ, ನೀನೋಗಿ ಬ್ರಾಹ್ಮಣನನ್ನು ಕರೆಸಿ ಶುದ್ಧೋದನವ ಪೂಜೆಯ ಮಾಡಿಸಿ, ನೀ ತಾಯಿಯನ್ನು ಬೇಡು ಮಗನೇ, ನೀ ತಾಯಿಯನ್ನು ಬೇಡು ಮಗನೇ. ಗಂಗೆಯಾಗಿ ಬಾ, ತುಂಗೆಯಾಗಿ ಬಾ, ಭಕ್ತರ ಕಷ್ಟವ ನೀನರಿಯು ಬಾ ಎಂದು ಬೇಡು ಮಗನೇ. ಅವಳೊಲಿದರೆ ಶ್ರೀಲಕ್ಷ್ಮಿ, ಅವಳೊಲಿದರೆ ಶ್ರೀ ಗಂಗೆ, ಅವಳೊಲಿದರೆ ಶ್ರೀಲಕ್ಷ್ಮಿ, ಅವಳೊಲಿದರೆ ಗಂಗೆ. ತಾಯಿಯನ್ನು ಭಕ್ತಿಯಿಂದ ಬೇಡು, ಪ್ರೀತಿಯಿಂದ ಹಾಡು, ಶ್ರೀಲಕ್ಷ್ಮೀ ನರಸಿಂಹನ ಸತಿಯವಳು, ಶ್ರೀ ಜಗವ ಕಾಯ್ವಳು ಎಂದನಂತೆ. ಯಾಲಕ್ಕಿ ನಾಯಕ ವಂಶಸ್ಥ ಶ್ರೀ ಗಂಗೆ ಮತಸ್ಥರ ಜೊತೆಯ ಸೇರಿ ಶ್ರೀ ತಾಯಿಯ ಪುಣ್ಯ ಕಾರ್ಯ ಮಾಡಿಸಿ, ಆನಂದದಿ ತಾಯಿಯ ಭಕ್ತಿಯಿಂದ ಬೇಡಿದರಂತೆ. ಶ್ರೀ ತಾಯಿಯು ಭಕ್ತಿಗೊಲಿದು ಅವರ ಮಡಿಯನ್ನೊಪ್ಪಿಕೊಳ್ಳಲೊಪ್ಪಿ, ಶ್ರೀ ತಾಯಿಯು ಭಕ್ತಿಗೊಲಿದು ಅವರ ಮಡಿಯನ್ನೊಪ್ಪಿಕೊಳ್ಳಲೊಪ್ಪಿ, ಶ್ರೀ ಪೂಜಾರಿಯವರಿಂದ ಪೂಜೆಯನ್ನು ಮಾಡಿಸಿ ಕರೆತರಲು ಒಪ್ಪಿದರಂತೆ. ಗಂಗೆ ನೀ ಬಾರೆ, ತುಂಗೆ ನೀ ಬಾರೆ, ಶ್ರೀ ತಾಯಿ ಜಲಧಾರೆಯಾಗಿ ನೀ ಬಾರೆ, ಗಗನದಿಂದ ನೀ ಸುರಿದು ಸಕಲ ಜೀವರಾಶಿಗಳನ್ನುಳಿಸು ಬಾರೆ ಎಂದು ಬೇಡಿದರಂತೆ. ಶ್ರೀ ತಾಯಿ ಕೆರೆಯ ದಡೆಗೆ ಬರಲು ಧಗಧಗನೆ ಮಳೆಯು ಸುರಿಯಲು ಕೆರೆ ಕೋಡಿ ತುಂಬಿದವಂತೆ. ಸಕಲ ಜೀವರಾಶಿಗಳು ಎದ್ದು ಕುಲ ಕಲ ಕಲ ಕಲನೆ ಕುಣಿದವಂತೆ. ಸುಖ ಸಮೃದ್ಧಿ ಹಸಿರು ಅನ್ನ ಎಲ್ಲರಿಗೂ ಸಿಕ್ಕಿ, ಶ್ರೀ ತಾಯಿ ಸಂತೋಷದಿ ಅರಸಿದರಂತೆ. ಭಕ್ತಿಯಿಂದ ಶ್ರೀವಂಶದವರು, ಭಕ್ತಿಯಿಂದ ಶ್ರೀವಂಶದವರು ತೆಪ್ಪವನ್ನು ಕಟ್ಟಿ ತಾಯಿಯನ್ನು ಕೊಳ್ಳಿಸಿ, ತಾಯಿಯನ್ನು ರಾಣಿಯಂತೆ ಮೆರವಣಿಗೆ ಮಾಡಿ ಪೂಜೆ ಮಾಡಿದರಂತೆ. ಆನಂದದಿ ತಾಯಿಯನ್ನು ಪೂಜೆ ಮಾಡಿ ಮೆರೆಸಿದರಂತೆ. ತೆಪ್ಪದಲ್ಲಿ ಸುತ್ತಿ ಕೆರೆಯನ್ನು ಸುತ್ತಿ ಸೋಬಾನ ಆಡಿ, ಸೋಬಾನ ಕಟ್ಟೆಯಿಂದ ಗೌರಿ ಕೊಳದೊರಗೂ ಕರೆದೊಯ್ದರಂತೆ. ಪಕ್ಕದೂರಿನ ಭಕ್ತರನ್ನು ಕರೆದು ತಾಯಿಯ ಕೀರ್ತಿಯನ್ನು ಕೊಂಡಾಡಿದರಂತೆ. ಎತ್ತ ನೋಡಿದರತ್ತ ತಾಯಿಯ ಜಲಧಾರೆಯ ಒಪ್ಪಿ ಮೆಚ್ಚಿ ನಿಂತರಂತೆ. ಶ್ರೀ ತಾಯಿ ಕಿಕ್ಕೇರಮ್ಮನ ಕೀರ್ತಿಯ ಕೊಂಡಾಡಿದರಂತೆ. ಶ್ರೀ ತಾಯಿಯ ಕೀರ್ತಿಯ ಕೊಂಡಾಡಿದರಂತೆ. ಮನುಕುಲವನ್ನುಳಿಸಿದ ತಾಯಿ, ಜಲ ಜನ ಜೀವಿಗಳನ್ನುಳಿಸಿದ ತಾಯಿ, ಅನ್ನ ತಿನ್ನಲನ್ನ ನೀಡಿದ ಅನ್ನಪೂರ್ಣೇಶ್ವರಿ ತಾಯಿ,
ಸಕಲ ಜೀವರಾಶಿಗೆ ಜೀವ ನೀಡಿದ ಜೀವನಾಡಿ ನಮ್ಮ ಸಿರಿ ವೈಭಗದ ಈ ಶ್ರೀ ರಾಣಿ ಮಹಾಲಕ್ಷ್ಮೀ ದೇವಿ. ಶ್ರೀ ತಾಯಿಯವರ ನಂಬಿದರೆ ಕೆಟ್ಟವರಿಲ್ಲವೆಂಬಂತೆ, ಶ್ರೀ ತಾಯಿಯ ನಂಬಿದರೆ ಕೆಟ್ಟವರಿಲ್ಲವಂತೆ ಎಂದು ಶ್ರೀನಾಡಿಗೆಲ್ಲ ಸಾರುತ್ತ ಬಂದ ಭಕ್ತರಿಗನ್ನ ನೀಡುತ್ತ ಪ್ರಸಾದವೆಂದು ನೀಡಿದರಂತೆ. ಶ್ರೀ ತಾಯಿಯವರನ್ನು ತೆಪ್ಪದೊಳುಕ ಕೆರೆಯೊಳಗೆಲ್ಲ ಸುತ್ತಿಸಿ ದೇವಾಲಯದ ಮುಂದೆ ತಂದು ತಾಯಿಯವರನ್ನು ಪೂಜಿಸಿದರಂತೆ. ದೇವಾಲಯದ ಮುಂದೆ ತಂದು ಪೂಜಿಸಿದರಂತೆ. ದೇವಾಲಯದೊಳಿಲ್ಲ ನೀ ನಮ್ಮ ಮನದೊಳಗಿರುವೆ ಕಣಮ್ಮ ಎಂದು ಬೇಡುತ್ತ ಹಾಡುತ್ತ ಶ್ರೀ ತಾಯಿಯ ವರಿಸಿದರಂತೆ. ಭಕ್ತಿಯಿಂದ ಪೂಜಾ ಕೈಂಕರ್ಯಗಳನ್ನು ಮಾಡುತ್ತ ಶ್ರೀ ತಾಯಿಗೆ ಫಲಗಳನ್ನು ಪುಷ್ಪಗಳನ್ನರ್ಪಿಸಿ ಪೂಜೆಗೈವರಂತೆ. ಸರ್ವರು ಪೂಜೆಗೈವರಂತೆ. ಹಾಡುತ್ತ ತಾಯಿಯ ಹಬ್ಬವ ಜೋರಾಗಿ ನಡೆಸುವರಂತೆ. ಎಲ್ಲರೂ ಒಂದಾಗಿ ತಾಯಿಯ ಹಬ್ಬವನ್ನು ಜೋರಾಗಿ ನಡೆಸುವರಂತೆ. ಆಹಾ, ಇದು ನನ್ನೂರು ಕಿಕ್ಕೇರಿ, ಶ್ರೀ ತಾಯಿ ಕಿಕ್ಕೇರಮ್ಮನಿರುವ ಊರು ನನ್ನೂರು ಎಂದು ಹೆಮ್ಮೆಯಿಂದ ಮೆರೆವರಂತೆ. ತೆಪ್ಪದೊಳು ತಾಯಿಯನ್ನು ಕೂರಿಸಿ ಸುತ್ತುತ್ತ ಸಂಭ್ರಮಿಸುವರಂತೆ. ನೀರಿನಲ್ಲಿ ಸಂಭ್ರಮಿಸುವರಂತೆ. ಹಸಿರ ಬೆಳೆಯುವ ರೈತನಿವನು, ಪಾಳೆಗಾರ ಯಾಲಕ್ಕಿ ನಾಯಕನಂಶದವನು, ಗಂಗೆ ಮತಸ್ಥನು, ನಂಬಿ ಬದುಕುತ್ತಿರುವ ಜಲಜೀವರಾಶಿಗಳ ಉಳಿವಿಗೆ ಸಂಭ್ರಮಿಸಿ ತೆಪ್ಪವನು ನಡೆಸಿದನು. ವೈಭೋಗದಲ್ಲಿ ಮಂಟಪವ ಶೃಂಗರಿಸಿದ ನಾಯಕ ವಂಶಸ್ಥರು ಪಕ್ಕದೂರಿಗೆ ಕೂಗಿ ಹೇಳಿದರಂತೆ, ನನ್ನಮ್ಮ ಶ್ರೀ ತಾಯಿ ಐಶ್ವರ್ಯ ಲಕ್ಷ್ಮಿಯು, ನನ್ನಮ್ಮ ತಾಯಿ ಶ್ರೀ ಕಿಕ್ಕೇರಮ್ಮ ಐಶ್ವರ್ಯ ಲಕ್ಷ್ಮಿಯು. ಬ್ರಹ್ಮದೇವನ ದಡದಲ್ಲಿರುವ ಕೆರೆಯು ಬ್ರಹ್ಮೇಶ್ವರನ ಆಶೀರ್ವಾದವಿರುವಲು, ನನ್ನ ತಾಯಿ ಶ್ರೀ ಕಿಕ್ಕೇರಮ್ಮನ ಕೃಪಾಶೀರ್ವಾದ ಜೊತೆಯಲ್ಲಿರಲು. ಶಿವನೊಲಿವನು ಹರನೊಲಿವನು ಜಗಕ್ಕೆ ತಾಯಿಯ ಆಶೀರ್ವಾದವಿರಲು. ಎಲ್ಲ ಸೇರಿ ನಮ್ಮ ನರಸುವರು ಜ್ಯೋತಿಗೆ ಗಂಗೆಯ ಪೂಜೆಯ ಮಾಡೋಣ ಬನ್ನಿ ಎಂದು, ಗಂಗೆ ಪೂಜೆಯನ್ನು ಮಾಡುತ್ತ ತಾಯಿ ಬೇಡುತ್ತ ಸಂಭ್ರಮದಿ ಎಲ್ಲರೂ ಭಕ್ತಿಯಿಂದ ಬೇಡುವರು. ಗುಡಿಯಿಂದ ಬಂದ ದೇವಿಯನ್ನು ಭಕ್ತಿಯಿಂದ ಬೇಡುವರು. ಕೆರೆಯೊಳಗೆ ಕನ್ಯೆಯಾಗಿ, ಕೆರೆಯೊಳಗೆ ರಂಬೆಯಾಗಿ, ಕೆರೆಯೊಳಗೆ ಊರ್ವಶಿಯಾಗಿ, ಕೆರೆಯೊಳಗೆ ಮೇನಕೆಯಾಗಿ ತಾಯಿ ಸಂಭ್ರಮಿಸುತ್ತಿರುವುದನ್ನು ಗುಡಿಯ ಕಡೆಗೆ ತಿರುಗಿ ನೋಡುವರು. ಗುಡಿಯೊಳಗಿಲ್ಲದ ತಾಯಿಗೆ ಶ್ರೀ ಕುರುಬ ಸಮುದಾಯದ ಹಾಲುಮತ ಅರ್ಚಕರಲ್ಲಿಂದ ತಾಯಿ ತೆಪ್ಪದಲ್ಲಿ ಕಾಣುವುದನ್ನು ನೋಡುವರು. ಶ್ರೀ ತಾಯಿ ತೆಪ್ಪದಲ್ಲಿ ಕಾಣುವುದನ್ನು ನೋಡುವರು. ತಾಯಿಗಲ್ಲಿಂದಲೇ ಹಾರತಿ ಮಾಡುತ್ತ ಬಾತಾಯೆ ನೀ ನಮ್ಮ ಗುಡಿಗೆಂದು ಕೂಗುವರು. ಜ್ಯೋತಿಯ ಬೆಳಕನ್ನು ನೋಡುತ್ತಲೇ ಶ್ರೀ ತಾಯಿ ತೆಪ್ಪದಿ ಮರಳಿ ತೆರಳುವರು. ಜ್ಯೋತಿಯ ಬೆಳಕನ್ನು ನೋಡುತ್ತಲೇ ತಾಯಿ ತೆಪ್ಪದಿ ಮರಳಿ ತೆರಳುತ್ತ ಸಂಭ್ರಮದಿ ಆರತಿ ಕೈಂಕರ್ಯಗಳನ್ನು ಮಾಡಿ ಶ್ರೀ ತಾಯಿಗೆ ಎಂದು ಭಕ್ತರೇಳುವರು.
ಮರಳಿ ತೆರಳುತ್ತಿರುವ ಶ್ರೀ ತಾಯಿ ಲಕ್ಷ್ಮೀದೇವಿ ಕಿಕ್ಕೇರಮ್ಮನಿಗೆ ಆರತಿಯ ಮಾಡಿ ಎಂದು ಭಕ್ತರೇಳುವರು. ಆರತಿ ಎತ್ತಿ ಬಾಗಿಣ ಕೊಟ್ಟು ತಾಯಿಯ ಕಳಿಸಿಕೊಡಲು ಸಿದ್ಧರಾಗುವರು. ಆರತಿ ಎತ್ತಿ ತಾಯಿಯ ಬೆಳಕಿನ ಜ್ಯೋತಿಯ ನೋಡುತ್ತ ಭಕ್ತಿಯ ಜ್ಯೋತಿಯ ನೋಡುತ್ತ ಅರಸುವರು. ದೇವಾಲಯದ ಜ್ಯೋತಿ ಕಂಡ ಕೂಡಲೇ ಭಕ್ತರು ಓಹೋ ಎಂದು ಸಂಭ್ರಮಿಸುವರು. ಶ್ರೀ ಅಮ್ಮನವರಿಗೆ ಜೈಕಾರ ಆಕುತನಾದ ಘೋಷಗಳ ಕೂಗುವರು. ಅಮ್ಮನಿಗೆ ನಾದ ಘೋಷಗಳ ಜೈಕಾರ ಹಾಕುವರು. ತಾಯಿಯನು ಮಂಗಳಾರತಿಯನ್ನು ಮಾಡಿ ದೇವಾಲಯಕ್ಕೂ ಅಮ್ಮನವರಿಗೂ ಹಾರತಿ ಎತ್ತುತ್ತ ಗಂಗೆ ಪೂಜೆಯ ಮತ್ತೊಮ್ಮೆ ಮಾಡುವರು. ಗಂಗೆ ಪೂಜೆಯ ಮತ್ತೊಮ್ಮೆ ಮಾಡುವರು. ಆಹನನ್ನೂರು ಶ್ರೀ ಕಿಕ್ಕೇರಿ ಕಿಕ್ಕೇರಮ್ಮ ಎಂಥ ಸುಂದರ ಚೆಲುವೆ ನೋಡು. ಗಂಗೆ ಮಾತೆಯಾಗಿ ಗಂಗೆ ಪೂಜೆ ಒಪ್ಪಿಸಿಕೊಂಡವಳು ನೋಡು. ಗಂಗೆ ಮಾತೆಯಾಗಿ ಗಂಗೆ ಪೂಜೆ ಒಪ್ಪಿಸಿಕೊಂಡವಳು ನೋಡು. ಎದುರಲ್ಲಿ ನಿಂತು ಕಾಣುವೆನು, ಎದುರಲ್ಲಿ ನಿಂತು ಕಾಣುವೆನು, ಎದರದಿರು ಮಗನೆ ನಾನಿರುವೆ ನಿನ್ನ ಕಷ್ಟಗಳ ನಾನೊಡೆವೆ ಎಂದರ ಸುತ್ತ ಶ್ರೀ ತಾಯಿ ಬೆಂಗಾವಲಾಗಿ ಕಾಯುವರು. ಶ್ರೀ ತಾಯಿ ಬೆಂಗಾವಲಾಗಿ ಕಾಯುವರು. ತಾಯಿಯ ಅಪ್ಪಣೆಯಂತೆ ತಾಯಿಯ ಅಪ್ಪಣೆಯಂತೆ ತೆಪ್ಪವನ್ನ ಹಿಂದಿರುಗಿಸುತ್ತ ಹೊರಡುವರು. ತೆಪ್ಪವನ್ನ ಹಿಂದಿರುಗಿಸುತ್ತ ಹೊರಡುವರು. ದೇವಾಲಯದ ಮುಂದಿನ ದೈವ ದರ್ಶನ ಶ್ರೀ ತಿರುಪತಿಯಂತಿವುದು ನೋಡು. ತಿರುಪತಿಯಲ್ಲಿರುವ ಶ್ರೀಹರಿ ಸತಿಯು ತಿರುಪತಿಯಂತ ದಿವ್ಯ ದರ್ಶನ ತೋರಿಸುವರು. ಎಂಥ ತಿರುಪತಿಯ ದಿವ್ಯ ದರ್ಶನ ತೋರಿಸುವರು. ಅಲ್ಲಿಲ್ಲ ಇಲ್ಲಿಲ್ಲ ಎಲ್ಲಿಲ್ಲ ನಾನಿರುವೆ ಶ್ರೀಲಕ್ಷ್ಮಿ ಕಿಕ್ಕೇರಿಯಲ್ಲಿ ಎಂದೆನುವರು. ಅಲ್ಲಿಲ್ಲ ಇಲ್ಲಿಲ್ಲ ಎಲ್ಲಿಲ್ಲ ನಾನಿರುವೆ ಕಿಕ್ಕೇರಿಯಲ್ಲಿ ಶ್ರೀಲಕ್ಷ್ಮಿಯಾಗಿ ಎಂದೇಳುವರು. ಸರ್ವ ಕುಲಕು ತಾಯಿ ನಾನಾಗಿರುವೆ, ಸರ್ವರಾಜನಾಂಗದ ಮಡಿ ಆಸಿಕೊಳ್ಳುತ್ತಿರುವೆ, ಸರ್ವರು ಮಡಿಯಿಂದ ಬೇಡಿ ನಾನಿಮಗೊಲಿವೆ ಎಂದಿವರು. ತಾಯಿ ಅರಸಿ ಕುದುರೆಯ ನೇರಿ ಹೊರಟಿರುವರು. ಪಲ್ಲಕ್ಕಿಯ ರಾಣಿಯಾಗಿ ಹೊರಟಿರುವರು. ಮಹಾಲಕ್ಷ್ಮಿ ಮಹಾದೇವಿ ಆದಿಶಕ್ತಿ ಸರಸ್ವತಿ ಜಗನ್ಮಾತೆ ಜಗಜ್ಯೋತಿ ಅನ್ನಪೂರ್ಣೆ ಶ್ರೀ ದುರ್ಗೆ ಕಾಳಿ ಮಹಾಕಾಳಿ ಸರ್ವೇಶ್ವರಿ ಸರ್ವೈಶ್ವರ್ಯ ಲಕ್ಷ್ಮಿ ಶ್ರೀ ಮಹಾಲಕ್ಷ್ಮಿ ಕಿಕ್ಕೇರಮ್ಮ ನಮೋ ನಮಃ. ವಂಶಸ್ಥರು ಪೂಜೆಗೈವರು, ಆರತಿಯನ್ನು ಬೆಳಗುವರು, ಮಂಗಳವನ್ನಾಡುತ್ತ ಗಂಗೆ ಪೂಜೆಯನ್ನು ಮಾಡುವರು. ಗಂಗೆ ಪೂಜೆಯನ್ನು ಮಾಡುವರು. ವಂಶಸ್ಥರಿಂದ ಪೂಜೆಗಳನ್ನು ಒಪ್ಪಿಸಿಕೊಂಡು ತಾಯಿ ಸನ್ನಿಧಿಯ ಕಡೆಗೆ ತೆರಳುವರು. ತಾಯಿ ಸನ್ನಿಧಿಯ ಕಡೆಗೆ ತೆರಳುವರು. ಎಂಥ ಸುಂದರ ನೋಡಲು ಎರಡನ್ನು ಕಣ್ಣು ಸಾಲದು. ಎಂಥ ಸುಂದರ ತಾಯಿಯ ನೋಡಲೆರಡು ಕಣ್ಣು ಸಾಲದು. ತೆಪ್ಪದರಸಿ ತಾಯಿ ನನ್ನಮ್ಮ, ತುಪ್ಪವ ನೀಡಿದ ತಾಯಿ ನನ್ನಮ್ಮ, ಭಕ್ತ ಕುಲಕ್ಕೆ ದವಸ ಧಾನ್ಯ ನೀಡಿದ ಧನಲಕ್ಷ್ಮಿ ಧಾನ್ಯ ಲಕ್ಷ್ಮಿ ನನ್ನಮ್ಮ, ದುಷ್ಟತನವ ಕಳೆದು ಭಕ್ತಿಗೆ ಒಲಿದ ತಾಯಿ, ಹಾಡಿ ಹೊಗಳಿ ಭಕ್ತಿಯಿಂದ ಬೇಡಿದರೆ ಒಲೆವಳು ನನ್ನಮ್ಮ. ಕೆರೆಯ ದಡದಿ ಬರುತ್ತಲಿ ಭಕ್ತರ ದಂಡು, ಕೆರೆಯ ದಡದಲ್ಲಿ ಬರುತ್ತ ಭಕ್ತರ ದಂಡು, ನೋಡಿ ಖುಷಿಯಿಂದ ಅಮ್ಮ ಕುಳಿತಿಯಳು, ದುಂಬಿ ಚೆಂಡಾಗಿ ಕುಂತಿಹಳು. ಭಕ್ತರನ್ನು ನೋಡಲು ತಾಯಿ ಅರಸುವರು, ತಾಯಿ ಅರಸುವರು. ಪ್ರೀತಿಯಿಂದ ಬಾಳಿ ಮಕ್ಕಳೇ ಒಂದಾಗಿ ಎಲ್ಲ ನೀವು ಎಂದಿಹಳು. ಕುಲ ಕುಲವೆಂದು ಒಡೆದಾಡದಿರಿ, ಜಲ ಜಲವೆಂದು ಒಡೆದಾಡದಿರಿ, ನಿಮ್ಮೆಲ್ಲರ ಪ್ರೀತಿಯ ಸಹ ಬಾಳ್ವೆಗೆ ನಾನಿರುವೆನೆಂದಿವರು.
ನಿಮ್ಮೆಲ್ಲರ ಪ್ರೀತಿಯ ಬಾಳ್ವೆಗೆ ನಾನಿರುವೆನೆಂದಿಹರು. ಸರ್ವ ಜನಾಂಗಕ್ಕೂ ನಾನಿರುವೆ ನಿಮ್ಮಲ್ಲಿ, ಸರ್ವರು ನೀವು ನನಗೆ ಮಕ್ಕಳೇ, ಸರ್ವರನ್ನು ಕಾಯ್ವೆ ನಾನು ಮಕ್ಕಳೇ ಎಂದರ ಸುತ್ತ ತಾಯಿ ನುಡಿದಿರುವರು, ಎಂದರ ಸುತ್ತ ತಾಯಿ ನುಡಿದಿರುವರು. ಪ್ರೀತಿಯ ಮಕ್ಕಳಿಗೆ ಅನ್ನ ಸಂತರ್ಪಣೆ ಮಾಡಿ ಎಂದು ಹೇಳಿರುವಳು ನನ್ನಮ್ಮ ತಾಯಿ ಕಿಕ್ಕೇರಮ್ಮ. ಮಕ್ಕಳತ್ತರೆ ಸುಮ್ಮನಿರಲಾರಳು, ಮಕ್ಕಳ ಕಾಯುವ ಕುಲದೇವಿಯವಳು, ಮಕ್ಕಳ ಕಾಯುವ ಕುಲದೇವಿಯವಳು. ಶ್ರೀಲಕ್ಷ್ಮಿ ಆದಿಲಕ್ಷ್ಮಿ ಮಹಾಲಕ್ಷ್ಮಿ ಐಶ್ವರ್ಯ ಲಕ್ಷ್ಮಿ ಧನಲಕ್ಷ್ಮಿ ಯಂತ್ರಲಕ್ಷ್ಮಿ ಯೋಗಲಕ್ಷ್ಮಿ ಭೋಗಲಕ್ಷ್ಮಿ ಶ್ರೀ ಆದಿಶಕ್ತಿ ಪರಾಶಕ್ತಿ ಜಗನ್ಮಾತೆ ಲೋಕಮಾತೆ ಶ್ರೀ ಕಿಕ್ಕೇರಮ್ಮ, ಲೋಕಮಾತೆ ಶ್ರೀ ಕಿಕ್ಕೇರಮ್ಮ. ತಾಯಿಯನ್ನು ನಂಬಿ ಬೇಡಿರಮ್ಮ, ಭಕ್ತಿಯಿಂದ ಮುಕ್ತಿ ಕೊಡುವಳಮ್ಮ. ತಾಯಿಯನ್ನು ಭಕ್ತಿಯಿಂದ ಬೇಡಿ ಎಲ್ಲ ಕಷ್ಟಗಳಿಂದ ಮುಕ್ತಿ ಕೊಡುವಳಮ್ಮ. ಸುಖ ಸಂತಾನ ಸಂತೋಷ ವೈಭೋಗ ಕಷ್ಟ ದಾರಿದ್ರ್ಯ ನಿವಾರಣೆಯಾಗಲು ಫಲಸಿದ್ಧಿಯಾಗಲು ಒಮ್ಮೆ ನನ್ನ ಈ ಸ್ಪರ್ಶದ ಜಲವ ನಿಮ್ಮ ಮುಡಿಗೇರಿಸಿರಮ್ಮ ಎಂದು ಅರಸುವಳಮ್ಮ. ಭಕ್ತಿಯಿಂದ ಕಣ್ಮುಚ್ಚಿನ ಸ್ಪರ್ಶಿಸಿದ ಈ ಗಂಗಾ ಜಲವನ್ನು ಪ್ರೋಕ್ಷಿಸಿದರೆ ನಿಮ್ಮ ಕರ್ಮ ಫಲಗಳು ಕಳೆದು ಪುಣ್ಯ ಫಲವು ಸಿದ್ಧಿಯಾಗುವುದೆಂದು ನುಡಿದಿರುವಳು ನನ್ನ ತಾಯಿ ಗಂಗಮ್ಮ, ನನ್ನ ತಾಯಿ ಗಂಗಮ್ಮ. ಗಂಗಾಜಲ ಶಿವನ ಗಂಗಾಜಲ ಪ್ರಸಾದವ ನೀವೊಪ್ಪಿಸಿಕೊಳ್ಳಿ ಎಂದು ತಾಯಿ ನುಡಿಯುತ್ತ ಭಕ್ತರಿಗೆಲ್ಲ ಸಾರಿ ಹೇಳುತ್ತ ತಾನೊರಡುವಳಮ್ಮ, ತಾನೊರಡುವಳಮ್ಮ. ಭಕ್ತ ಮನೆದವರಿಂದ ಪ್ರೀತಿಯ ಪೂಜೆಯನ್ನೊಪ್ಪಿಸಿಕೊಳ್ಳಲು ದಡ ಸೇರುವರಮ್ಮ. ಭಕ್ತ ಮನೆತವರಿಂದ ಭಕ್ತಿಯ ಪೂಜೆಯನ್ನೊಪ್ಪಿಸಿಕೊಳ್ಳಲು ದಡ ಸೇರುವರಮ್ಮ. ಹಿರಿಯರನ್ನೊಮ್ಮೆ ಕರೆಸಿ ಪೂಜೆಯ ಮಾಡಿಸಿ ಎಂದಿಹಳಮ್ಮ, ಹಿರಿಯರೊಮ್ಮೆ ಕಂಡು ಪೂಜೆಗೆ ಹೇಳಿರಿ ಎಂದೇಳಿರುವರಮ್ಮ. ಹಿರಿಯರನ್ನೊಮ್ಮೆ ಕರೆಸಿ ಪೂಜೆಗೆ ಒಪ್ಪಿಸಿಕೊಳ್ಳಲು ಕೂಗಿಹಳಮ್ಮ. ಒಲ್ಲದ ಮನಸ್ಸಿದ್ದರೂ ಭಕ್ತಿಯನ್ನು ಬೇಡಿ ಬನ್ನಿ ಎಂದಿಹಳಮ್ಮ, ಪ್ರೀತಿಯಿಂದ ಹೇಳಿಯರಮ್ಮ. ಎಲ್ಲರಲ್ಲೂ ತಾನೊಂದು ಅಧಿಕಾರದಿಂದ ಇಳಿದು ತಾನ ಸಾಮಾನ್ಯನಾಗಿ ಬಂದ ಭಕ್ತನನ್ನು ಪ್ರೀತಿಯಿಂದ ಕರೆಸಿಕೊಂಡಳಮ್ಮ, ಪ್ರೀತಿಯಿಂದ ಕರೆಸಿಕೊಂಡಳಮ್ಮ. ಭಕ್ತಿಯ ಮನಭಾವದಿ ಕುಟುಂಬದೊಂದಿಗೆ ನೀ ಬಂದು ಬಾ ಮಗನೆ ನನ್ನ ಭಕ್ತಿಯ ಮುಡಿಗೆ ಎಂದು ಕರೆದಳಮ್ಮ, ಭಕ್ತಿಯ ಮುಡಿಗೆ ಕರೆದಳಮ್ಮ. ಪ್ರೀತಿಯಿಂದ ಭಕ್ತರಿಗರಸಿ ಆಶೀರ್ವದಿಸಿದಳಮ್ಮ, ಪ್ರೀತಿಯಿಂದ ಕರೆಸಿ ಭಕ್ತರಿಗೆ ಅರಸಿಹಳಮ್ಮ. ಶ್ರೀ ತಾಯಿ ಜಗಕ್ಕೆಲ್ಲ ನನ್ನಮ್ಮ ಶ್ರೀ ಕಿಕ್ಕೇರಮ್ಮ, ಶ್ರೀ ತಾಯಿ ಜಗಕ್ಕೆಲ್ಲ ನನ್ನಮ್ಮ ಕಿಕ್ಕೇರಮ್ಮ. ಪ್ರೀತಿಯಿಂದ ಮಕ್ಕಳನ್ನು ನೋಡಿ ಕಣ್ತುಂಬಿ ಖುಷಿಯಿಂದ ತಾಯಿ ಅರಸಿದಳಮ್ಮ, ಖುಷಿಯಿಂದ ತಾನರಸಿದಳಮ್ಮ. ಎಲ್ಲ ಮಕ್ಕಳನ್ನು ಸರಿಸಾಮನಾಗಿ ನಾ ಕಾಯುವೆ, ನೀವು ನನ್ನೊಂದಿಗಿರಿ ಮಕ್ಕಳೇ ಎಂದು ಧೈರ್ಯ ತುಂಬಿದಳಮ್ಮ. ಭಕ್ತಿಯ ಪೂಜೆಗೆಂದು ಬರುವ ಹಿರಿಯರನ್ನು ಕೂಗಿ, ಭಕ್ತಿಯ ಪೂಜೆಗೆಂದು ಬರುವ ಹಿರಿಯರನ್ನು ಕೂಗಿ ನಾ ಅರಸುವೆ ಎಂದಳಮ್ಮ, ನಾ ಅರಸುವೆ ಎಂದಳಮ್ಮ. ಭಕ್ತಿಗೊಲಿದು ಬಂದ ಭಕ್ತರಿಗೆ ಇಷ್ಟಾರ್ಥವ ನಾ ನೀಡುವೆನೆಂದು, ಭಕ್ತಿಗೊಲಿದು ಬಂದ ಭಕ್ತರಿಗೆ ನಾ ಇಷ್ಟಾರ್ಥವ ನೀಡುವೆನೆಂದು ಇವಳ ಸುತ್ತಿ ಬಂದ ಮಕ್ಕಳನ್ನು ನಗಿಸುತ್ತ ಕಾಯ್ವಳಮ್ಮ, ಇವಳನ್ನು ಸುತ್ತಿ ಬಂದ ಮಕ್ಕಳನ್ನು ನಗಿಸುತ್ತನ ಕಾಯ್ವೆ ಎಂದು ಕಾಯ್ವಳಮ್ಮ. ನನ್ನ ಮಕ್ಕಳು ನಗುವುದನ್ನು ನಾ ನೋಡಬೇಕೆಂದು ಬಯಸಿದಳಮ್ಮ,
ಸುಖ ಸಂತೋಷ ಸಮೃದ್ಧಿ ನಾ ನೀಡುವೆ, ನಾ ನಿಮ್ಮ ಜೊತೆಗಿರುವೆ ಎಂದಿಹಳಮ್ಮ. ಶ್ರೀಲಕ್ಷ್ಮಿ ಅರಸಿಯಳು, ಶ್ರೀಲಕ್ಷ್ಮಿ ಹರಸಿರಳು, ಶ್ರೀಲಕ್ಷ್ಮಿ ಹರಸಿಯಳು, ಶ್ರೀಲಕ್ಷ್ಮಿ ಹರಸಿಯಳು, ಸರ್ವರನ್ನು ಶ್ರೀಲಕ್ಷ್ಮಿ ಹರಸಿಯಳು. ಹಿರಿಯ ಭಕ್ತರ ಪೂಜಾ ಕೈಂಕರ್ಯಗಳಿಗೆ ತಾಯಿ ಭಕ್ತಿಗೊಲಿದು ಹರಸಿಯಳು. ಸರ್ವರನ್ನು ಕಾಯುವ ಶಕ್ತಿಯನ್ನು ನೀಡುವೆ, ಸಕಲ ಇಷ್ಟಾರ್ಥ ಭೋಗ ಭಾಗ್ಯಗಳನ್ನು ನೀಡುವೆ, ಸರ್ವೈಶ್ವರ್ಯವನ್ನು ನಾ ನೀಡುವೆ ಎಂದಿಹಳು. ಸಕಲ ಇಷ್ಟಾರ್ಥ ಭೋಗ ಭಾಗ್ಯಗಳನ್ನು ನೀಡುವೆ, ಸರ್ವೈಶ್ವರ್ಯವನ್ನು ನಾ ನೀಡುವೆ ಎಂದಿಹಳು. ಭಕ್ತರನ್ನಾಶೀರ್ವದಿಸಿ ಹರಸಿ ಶ್ರೀಶಕ್ತಿಯ ಪ್ರಸಾದವನ್ನು ನೀಡಿಹಳು. ಭಕ್ತರನ್ನು ಹರಸಿ ತಾಯಿ ಶ್ರೀಶಕ್ತಿಯ ಪ್ರಸಾದವನ್ನು ನೀಡಿಹಳು. ನಾನಿರುವೆ ನಾನಿರುವೆ ನಿಮ್ಮೊಂದಿಗೆ, ನೀವೆದರದೆ ಮುನ್ನುಗ್ಗಿರಿ ಸತ್ಯದಿ ಎಂದಿಹಳು. ನಾನಿರುವೆ ನಾನಿರುವೆ ನಿಮ್ಮೊಂದಿಗೆ, ನೀವು ನುಗ್ಗಿರಿ ಸತ್ಯದಿ ಎಂದಿಹಳು. ಶ್ರೀತಾಯಿಯ ಆಶೀರ್ವಾದವ ಪಡೆದ ವಂಶ ಹಿರಿಯಸ್ಥರು, ಪಡೆದರು ಶ್ರೀವಂಶದವರು. ಭಕ್ತಿಗೊಲದಿಹಳು ತಾಯಿ, ಭಕ್ತಿಗೊಲದಿಹಳು ತಾಯಿ, ಶ್ರೀತಾಯಿ ನನ್ನಮ್ಮ ಕಿಕ್ಕೇರಮ್ಮ. ಸರ್ವರನ್ನು ಅರಸಿ ತನ್ನ ಪೂಜಾ ಕೈಂಕರ್ಯಗಳನ್ನೊಪ್ಪಿಕೊಂಡಳಮ್ಮ. ಸರ್ವರನ್ನರಸಿ ತನ್ನ ಪೂಜಾ ಕೈಂಕರ್ಯಗಳನ್ನೊಪ್ಪಿಕೊಂಡಳಮ್ಮ. ಕಷ್ಟದಲ್ಲಿ ನಲುಗಿರುವ ವ್ಯಕ್ತಿಯನ್ನು ಕಂಡು ನಲುಗುವಳಮ್ಮ. ಕಷ್ಟದಲ್ಲಿರುವ ವ್ಯಕ್ತಿಯನ್ನು ಕಂಡು ನಲುಗುವಳಮ್ಮ. ಪೂಜೆಯ ಮುಗಿಸಿ ಗುಡಿ ಸೇರುವಳು ನನ್ನಮ್ಮ, ಪೂಜೆಯ ಮುಗಿಸಿ ಗುಡಿ ಸೇರುವಳು ನನ್ನಮ್ಮ. ಸುಖದಿ ಖುಷಿಯಿಂದ ತಾನೊಪ್ಪಿ ಪೂಜೆಯ ಮುಗಿಸಿ, ಖುಷಿಯಿಂದ ತಾ ಪೂಜೆಯನ್ನು ಮುಗಿಸಿ ಗುಡಿಯೊಳಗೆ ತಾ ನಡೆಯುವಳಮ್ಮ, ಗುಡಿಯೊಳಗೆ ತಾ ನಡೆಯುವಳಮ್ಮ. ಆರತಿ ಚಂದದಾರತಿ, ಶ್ರೀಲಕ್ಷ್ಮೀ ದೇವಿಗೆ ಚಂದದಾರತಿ. ಪಾದ ತೊಳೆದು ಎತ್ತಿರಾರತಿ, ಆರತಿ ಶ್ರೀಲಕ್ಷ್ಮಿಗಾರತಿ. ಪಾದ ತೊಳೆದು ನೀ ತೋರಿರಿ ದಿವ್ಯದಾರತಿ, ಆರತಿ ಶ್ರೀಲಕ್ಷ್ಮಿಗಾರತಿ. ಪಾದ ತೊಳೆದು ನೀವೆತ್ತಿರಿ ದಿವ್ಯದಾರತಿ, ಶ್ರೀಲಕ್ಷ್ಮಿಗಾರತಿ ಮಹಾರತಿ. ರಕ್ತ ನೀರಿನಾರತಿ ಒಪ್ಪಿಹಳಮ್ಮ, ರಕ್ತ ನೀರಿನಾರತಿ ಒಪ್ಪಿಹಳಮ್ಮ. ದೃಷ್ಟಿಯ ತೆಗೆಯಿರಿ ತಾಯಿಗೆ ಎಂದು ಭಕ್ತರೆಲ್ಲರ ಒಕ್ಕೋರಲು, ದೃಷ್ಟಿಯ ಆರತಿ ತೆಗೆಯಿರೆಂದು ಭಕ್ತಿಯ ಒಕ್ಕೋರಲು. ಗುಡಿಯೊಳಗೆ ನಡೆದಿಹಳು, ಗುಡಿಯೊಳಗೆ ನಡೆದಿಹಳು ನನ್ನಮ್ಮ ತಾಯಿ ಶ್ರೀ ಕಿಕ್ಕೇರಮ್ಮ. ಭಕ್ತರನ್ನರಸಿ ಗುಡಿಯೊಳಗೆ ನಡೆದಿಹಳು ನನ್ನಮ್ಮ ಶ್ರೀ ಕಿಕ್ಕೇರಮ್ಮ, ನನ್ನಮ್ಮ ಶ್ರೀ ಕಿಕ್ಕೇರಮ್ಮ. ನನ್ನಮ್ಮ ಶ್ರೀ ತಾಯಿ ಕಿಕ್ಕೇರಮ್ಮ, ನನ್ನಮ್ಮ ತಾಯಿ ಶ್ರೀ ಕಿಕ್ಕೇರಮ್ಮ. ಮಕ್ಕಳನ್ನು ನೋಡಿ ಖುಷಿ ಪಡುವಳಮ್ಮ, ಮಕ್ಕಳನ್ನು ನೋಡಿ ಖುಷಿ ಪಡುವಳಮ್ಮ. ಭಕ್ತ ಸಮೂಹವನ್ನರಸುವಳಮ್ಮ, ಭಕ್ತ ಸಮೂಹವನ್ನರಸುವಳಮ್ಮ. ನೆಮ್ಮದಿಯಿಂದಿರಿ ನೀವು, ಖುಷಿಯಿಂದಿರಿ ನೀವು, ನಾ ನಿಮ್ಮ ಜೊತೆಗಿರುವೆ ಮಕ್ಕಳೇ ಎಂದಿಹಳಮ್ಮ. ನನ್ನಮ್ಮ ತಾಯಿ ಶ್ರೀ ಕಿಕ್ಕೇರಮ್ಮ, ನನ್ನಮ್ಮ ತಾಯಿ ಶ್ರೀ ಕಿಕ್ಕೇರಮ್ಮ. ಸಮಸ್ತ ಭಕ್ತಾದಿಗಳಿಗೆ ಶ್ರೀ ತಾಯಿ ಕಿಕ್ಕೇರಮ್ಮನವರ ಈ ಒಂದು ಪುಟ್ಟ ತುಣುಕಿನ ನನಗರಿವಿರುವಂತೆ ಹಿರಿಯರ ಬಳಿ ಕೇಳಿ ತಿಳಿದಿರುವಂತೆ ನಾನು ಇದೊಂದು ಗಾಯನವನ್ನು ನಿಮ್ಮೆಲ್ಲರ ಮುಂದೆ